ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣಾನಾಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತಯ ಆನ ಶೃಣ್ವನ್ನೋತಿಭಿಸ್ತೈದಸಾದನಂ ಶ್ರೀಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಥ ಘಂಟಾನಾದಂ ಕೃತ್ವಾ ಘಂಟೆಯನ್ನು ನಾದ ಮಾಡುವುದು. ಓಂ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ತಸಾಂ ಕುರುವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ. ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಭೂ ಪ್ರಾರ್ಥನೆಯನ್ನು ಮಾಡುವುದು. ಓಂ ಅಪಸರ್ಪಂತು ಯೇ ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಗ್ನಿಯ ಅಪಕ್ರಾಮತು ಭೂತಾದ್ಯಾ ಸರ್ವೇ ತೇ ಭೂಮಿ ಭಾರಕಾಃ ಸರ್ವೇಷಾ ಅವಿರೋಧೇನ ಪೂಜಾ ಕರ್ಮ ಸಮಾರಭೇತ್ ಪೃಥ್ವೀ ತ್ವಯಾ ಧೃತಾ ಲೋಕಾ ದೈವೀ ತ್ವಂ ವಿಷ್ಣುನಾ ಧೃತಾ ಪಂಚಧಾರಯ ಮಾಂ ದೇವೀಂ ಪವಿತ್ರಂ ಗುರುಚಾಸನಂ ವಿಷ್ಣು ಶಕ್ತಿ ಸಮೋಪೇತೇ ಶಂಖವರ್ಣೇ ಮಹೀತಲೆ ಅನೇಕ ರತ್ನ ಸಂಯುಕ್ತೇ ಭೂಮಿ ದೇವೀ ನಮೋಸ್ತುತೇ ಇತಿ ಭೂದೇವಿ ಪ್ರಾರ್ಥನಂ ಕೃತ್ವಾ. ಹೂವು ಅಕ್ಷತೆ ಪೂಜೆ ಮಾಡುವುದು. ಅಥ ಪ್ರಾಣಾನಾಯಮ್ಯ. ಓಂ ಮೂಗು ಹಿಡಿದು ಪ್ರಾಣಾಯಾಮವನ್ನು ಮಾಡುವುದು. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವೀ ಗಾಯತ್ರಿ ಛಂದ ಪ್ರಾಣಾಯಾಮೇ ವಿನಿಯೋಗ. ಓಂ ಭೂಃ ಓಂ ಭುವಃ ಓ ಗುಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓ ಗುಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೋರ್ಭುವಸ್ಸು ವರೂಂ. ಅಥ ಸಂಕಲ್ಪ. ಎಡಗೈಯನ್ನು ಬಲಗಡೆ ತೊಡೆಯ ಮೇಲೆ ಇಟ್ಟುಕೊಂಡು ಬಲಗೈಯನ್ನು ಅದರ ಮೇಲೆ ಮುಚ್ಚಿ ಹಿಡಿಯುವುದು. ಓಂ ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೇ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೋದ್ವೀಪೆ ಭರತ ವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾ ದಕ್ಷಿಣೇ ತೀರೆ ಶಾಲೇವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ನಾಮ ಸಂವತ್ಸರೆ ಅಯನೆ ಋತೌ ಮಾಸೇ ಪಕ್ಷೇ ತಿಥೌ ವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಇಷ್ಟದೇವತಾಮುದ್ದಿಶ್ಯ ಶ್ರೀ ಇಷ್ಟದೇವತಾ ಪ್ರೀತ್ಯರ್ಥಂ ಶ್ರೀ ಇಷ್ಟದೇವತಾಭ್ಯೋ ನಮಃ. ಪುರುಷ ಸೂಕ್ತ ವಿಧಾನೇನ ಯಾವಚ್ಛಕ್ತಿ ಧ್ಯಾನಮಾವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೇ ತದಂಗತ್ವೇನ ಕಲಶಾರಾಧನಂ ಕರಿಷ್ಯೇ ಕಲಶಂ ಗಂಧಾಕ್ಷತ ಪತ್ರ ಪುಷ್ಪೈಃ ಅಭ್ಯರ್ಚ್ಯ. ಕಲಶದ ಪಾತ್ರೆಗೆ ಪ್ರದಕ್ಷಿಣಾಕಾರವಾಗಿ ನಾಲ್ಕು ಕಡೆ ಗಂಧಾಸವರಿ ಹೂವನ್ನು ಹಾಕಿ ಬಲಗೈಯಿಂದ ಮುಚ್ಚಿ ಹಿಡಿಯುವುದು. ಓಂ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೇ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರಾ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋಸ ಯಜುರ್ವೇದಃ ಸಾಮವೇದೋ ಹ್ಯತರುವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಾಂಬು ಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ದುರಿತಕ್ಷೇಕಾರಕಾಃ ಗಂಗೇ ಚ ಯಮುನೇ ಚೈವ
ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಆಪೋ ವಾ ಗಿತಕಂ ಸರ್ವಂ ವಿಶ್ವ ಭೂತಾನ್ಯಾಪಃ ಪ್ರಾಣಾವ ಆಪಃ ಪಶವ ಆಪೋ ನಮಾಪೋ ಮೃತಮಾಪಃ ಸಮ್ರಾಡಾಪೋ ವಿರಾಡಾಪಃ ಸ್ವರಾಡಾಪಃ ಛಂದಾಗುಶ್ಯಾಪೋ ಜ್ಯೋತಿಗುಶ್ಯಾಪೋ ಯಜೋಗುಶ್ಯಾಪಃ ಸತ್ಯಮಾಪಃ ಸರ್ವಾ ದೇವತಾ ಆಪೋ ಭೋರ್ಭುವಸ್ತು ವರಾಪವು ಇಮಂ ಮೇ ಗಂಗೇ ಯಮುನೇ ಸರಸ್ವತಿ ಶ್ರುತಿದ್ರಿಸ್ತೋಮಕಂ ಸಚತಾ ಪರುಷ್ಣಿಯ ಅಸಿಗ್ನಿಯಾ ಪರುದ್ವೃಧೇ ವಿತಸ್ತಯಾಜ್ಜೀಕೀಯೇ ಶೃಣುಹ್ಯಾ ಸುಶೋಮಯ ಇತಿ ಕಲಶೋದಕೇನ ಪೂಜಾ ದ್ರವ್ಯಾಣಿ ಪ್ರೋಕ್ಷ್ಯ ದೇವಂ ಪ್ರೋಕ್ಷ್ಯ ಆತ್ಮಾನಂಚ ಪ್ರೋಕ್ಷ್ಯ ಶೇಷಂ ಜಲಂ ವ್ಯಸೃಜ ಕಲಶದಲ್ಲಿ ಇರುವ ಹೂವಿನಿಂದ ಪೂಜಾ ಸಾಮಗ್ರಿಗಳಿಗೂ ದೇವರಿಗೂ ಹಾಗೂ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಹೂವನ್ನು ಹಾಗೂ ಸ್ವಲ್ಪ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ತದಂಗ ಶಂಖ ಪೂಜಾಂ ಕುರಿಯಾತ್ ಶಂಖಂ ಪ್ರಕ್ಷಾಳ್ಯ ಶಂಖಮಾಪೂರ್ಯ ಪ್ರಣವೇನ ಶಂಖಂ ಪೂರಗಿತ್ವಾ ಕಲಶದ ನೀರಿನಿಂದ ಶಂಖವನ್ನು ತೊಳೆದು ಗಂಧ ಹಚ್ಚಿ ಹೂವನ್ನು ಇಟ್ಟು ಅದರಲ್ಲಿ ಓಂ ಎಂದು ಹೇಳಿ ಸ್ವಲ್ಪ ನೀರನ್ನು ಹಾಕುವುದು. ಓಂ ಶಂಖಂ ಚಂದ್ರಾರ್ಕ ದೈವತ್ವಂ ಮಧ್ಯೆ ವರುಣ ದೈವತಂ ಪೃಷ್ಠೇ ಪ್ರಜಾಪತಿಂ ವಿಂಧ್ಯಾ ಅಗ್ರೇ ಗಂಗಾ ಸರಸ್ವತಿ ತ್ರೈಲೋಕ್ಯೇ ಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಜ್ಞೆಯ ಶಂಖೇ ತಿಷ್ಠಂತೆ ವಿಪ್ರೇಂದ್ರ ತಸ್ಮಾತ್ ಶಂಖಂ ಪ್ರಪೂಜಯೇತ್ ತ್ವಂ ಪುರಾ ಸಾಗರೋತ್ಪನ್ನ ವಿಷ್ಣುನಾ ವಿದುತಃಕರೇ ಪೂಜಿತ ಸರ್ವದೇವೈಶ್ಚ ಪಾಂಚಜನ್ಯ ನಮೋಸ್ತುತೇ ಶಂಖೋದಕೇನ ಪೂಜಾ ದ್ರವ್ಯಾಣಿ ಪ್ರೋಕ್ಷ್ಯ ದೇವಂ ಪ್ರೋಕ್ಷ್ಯ ಆತ್ಮಾನಂಚ ಪ್ರೋಕ್ಷ್ಯ ಶೇಷಂ ಜಲಂ ವಿಸೃಜ ಕುಸುಮಾಕ್ಷತಾಂ ಗೃಹೀತ್ವಾ ಹೂವು ಮಂತ್ರಾಕ್ಷತೆ ಕೈಗೆ ತೆಗೆದುಕೊಳ್ಳುವುದು. ಇಷ್ಟದೇವತಾಂ ಮನಸಾಧ್ಯಾಯನ್ ಇಷ್ಟದೇವರನ್ನು ಮನಸ್ಸಿನಲ್ಲಿ ಧ್ಯಾನಿಸಿಕೊಳ್ಳಿ. ಋತಗಂ ಸತ್ಯಂ ಪರಂ ಬ್ರಹ್ಮ ಪುರುಷಂ ಕೃಷ್ಣ ಪಿಂಗಲಂ ಓರ್ಧ್ವರೇತಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಭೋ ನಮಃ ಇಷ್ಟದೇವತಾಭ್ಯೋ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಹೂವು ಮಂತ್ರಾಕ್ಷತೆ ಪೂಜೆ ಮಾಡುವುದು. ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ವಂ ಪ್ರೀತಿ ಭಾವೇನ ಬಿಂಬೇಸ್ಮಿನ್ ಸನ್ನಿಧಿಂ ಕುರು ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಶಾಂತೋ ಭವ ವರದೋ ಭವ ಮಮ ಸರ್ವಾಭೀಷ್ಟಪ್ರದೋ ಭವ ಪ್ರಸೀದ ಪ್ರಸೀದ. ಓಂ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿಂ ವಿಶ್ವತೋ ವೃತ್ವಾ ಅಸ್ಯ ತಿಷ್ಠದ್ದಶಾಂಗುಲಂ ಇಷ್ಟದೇವತಾಭ್ಯೋ ನಮಃ ಆವಾಹನಂ ಸಮರ್ಪಯಾಮಿ. ಹೂವು ಅಕ್ಷತೆ ಪೂಜೆ ಮಾಡುವುದು. ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ಯದನ್ಹೇನಾತಿರೋಹತಿ ಇಷ್ಟದೇವತಾಭ್ಯೋ ನಮಃ ರತ್ನಸಿಂಹಾಸನಂ ಸಮರ್ಪಯಾಮಿ. ಹೂವು ಅಕ್ಷತೆ ಪೂಜೆ ಮಾಡುವುದು. ಏತಾವಾನಸ್ಯ ಮಹಿಮಾ ಅಥೋ ಜಾಯಾಗುಶ್ಚ ಪುರುಷ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಇಷ್ಟದೇವತಾಭ್ಯೋ ನಮಃ ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಗೆ ಬಿಡುವುದು. ತ್ರಿಪಾದೂರ್ಧ್ವವುದೈತ್ ಪುರುಷ ಪಾದೋಸ್ಯೇಹ ಭವಾತ್ ಪುನಃ ತಥೋ ವಿಶ್ವನ್ ವ್ಯಕ್ರಾಮತ್ ಸಾಶನಾನಶನೆ ಅಭಿ ಇಷ್ಟದೇವತಾಭ್ಯೋ ನಮಃ ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಇಲ್ಲಿ ಹೂವು ಗಂಧ ಮತ್ತು ಅಕ್ಷತೆಯನ್ನು ಒಂದು ಉದ್ಧರಣೆ ನೀರಿನ ಜೊತೆಯಲ್ಲಿ ಬಿಡುವುದು. ಅಥ ಶುದ್ಧೋದಕ ಸ್ನಾನಂ ಕಲಶದ ನೀರಿನಿಂದ ದೇವರಿಗೆ ಅಭಿಷೇಕವನ್ನು ಮಾಡಿಸುವುದು. ಓಂ ಆಪೋಹಿಷ್ಠಮಯೋಭುವಸ್ತಾನ ಊರ್ಜೇದಧಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತ ಮೋರಸಃ ತಸ್ಯ ಭಾಜಯತೇ ಹನಃ ಉಷತೀರಿವ ಮಾತರಃ ತ
ತಸ್ಮಾದರಂಗಮಾಮವೋಗ್ಯಸ್ಯ ಕ್ಷಯಾ ಗಜಿನ್ವಧ ಆಪೋ ಜನಯಥಾ ಜನಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಥ ಪಂಚಾಮೃತ ಸ್ನಾನಂ ಕ್ಷೀರಸ್ನಾನಂ ಹಾಲಿನಿಂದ ಅಭಿಷೇಕ ಮಾಡುವುದು. ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮ ವೃಷ್ಣಿಯಂ ಭವಭಾಜಸ್ಯ ಸಂದಧಿ ಕ್ಷೀರೇಣ ಸ್ನಪಯಾಮಿ ಅಥ ದಧಿಸ್ನಾನಂ ಮೊಸರಿನಿಂದ ಸ್ನಾನ ಮಾಡಿಸುವುದು. ಓಂ ದಧಿಕ್ರಾವುಣ್ಣೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ ಪ್ರಣ ಆಯುಗುಂಶಿತಾರಿಷತ್ ದಧ್ನಾಸ್ನಪಯಾಮಿ ಅಥ ಆಜ್ಯ ಸ್ನಾನಂ ತುಪ್ಪದಿಂದ ಸ್ನಾನವನ್ನು ಮಾಡಿಸುವುದು. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸ್ಸವಿತೋತ್ಪುನಃ ಸ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ ಅಥ ಮಧುಸ್ನಾನಂ ಜೇನುತುಪ್ಪದಿಂದ ಸ್ನಾನ ಮಾಡಿಸುವುದು. ಓಂ ಮಧುವಾತಾರತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷಧೀಃ ಮಧುನಕ್ತ ಮುತೋಷಸಿ ಮಧುಮತ್ಪಾರ್ಥಿವಗುಂ ರಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನ ವನಸ್ಪತಿರ್ಮಧುಮಾಗುಂ ಅಸ್ತು ಸೂರ್ಯಃ ಮಾಧ್ವೀರ್ಗವೋ ಭವಂತು ನಃ ಮಧುನಾಸ್ನಪಯಾಮಿ ಅಥ ಶರ್ಕರ ಸ್ನಾನಂ ಸಕ್ಕರೆಯಿಂದ ಸ್ನಾನ ಮಾಡಿಸುವುದು. ಓಂ ಸ್ವಾದು ಪವಸ್ವ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸುಭವೇತು ನಾಮ್ನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅದಾಭ್ಯಃ ಶರ್ಕರಯಾ ಸ್ನಪಯಾಮಿ ಅಥ ಫಲೋದಕ ಸ್ನಾನಂ ಎಳನೀರಿನಿಂದ ಸ್ನಾನ ಮಾಡಿಸುವುದು. ಓಂ ಯಾ ಫಲಿನೀರ್ಯ ಅಫಲ ಅಪುಷ್ಪ ಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಗುಂ ಹಸಃ ಫಲೋದಕೇನ ಸ್ನಪಯಾಮಿ ತತಃ ಶುದ್ಧೋದಕ ಸ್ನಾನಂ ಕಲಶೋದಕದಿಂದ ದೇವರನ್ನು ತೊಳೆದು ವಸ್ತ್ರದಿಂದ ಒರೆಸಿ ಗಂಧವನ್ನು ಹಚ್ಚಿ ಯಥಾಸ್ಥಾನದಲ್ಲಿ ಇಡುವುದು. ಓಂ ಯತ್ ಪುರುಷೇಣ ಹವಿಷ ದೇವ ಯಜ್ಞಮತನ್ವದ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮ ಗಿದ್ಮ ಶರದ್ಧವಿಃ ಓಂ ಆಪೋಹಿಷ್ಠಮಯೋ ಭವಸ್ತಾನ ಊರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶಿವತಮೋರಸಸ್ತಸ್ಯ ಭಾಜಯ ದೇಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಮವೋಯಸ್ಯ ಕ್ಷಯಾ ಗಜಿನ್ವಧ ಆಪೋ ಜನಯಥಾ ಜನಃ ಇಷ್ಟದೇವತಾಭ್ಯೋ ನಮಃ. ಫಲಪಂಚಾಮೃತ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಥ ವಸ್ತ್ರ ಸಮರ್ಪಣಂ ಗೆಜ್ಜೆ ವಸ್ತ್ರಗಳನ್ನು ಸಮರ್ಪಿಸುವುದು. ಸಪ್ತಾಸ್ಯಾಸನ್ ಪರಿಧಯ ತ್ರಿಸಪ್ತ ಸಮಿಧ ಕೃತಃ ದೇವಾಯದ್ಯಜ್ಞಂ ತನ್ವಾದಾಃ ಅಬದ್ಧನ್ ಪುರುಷಂ ಪಶುಂ ಇಮಂ ವಸ್ತ್ರಾಣಿ ಪಿ ವಸಾವಸಾಥಿ ಇವೌ ರಚ್ಛಿದ್ರ ಅಂತವೋ ಅಸರ್ಗಾಃ ಅವಾತಿರತಮೃತಾನಿ ವಿಶ್ವ ರಥೇನ ಮಿತ್ರ ವರುಣಾ ಸಚೇಥಿ ಇಷ್ಟದೇವತಾಭ್ಯೋ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಥ ಉಪವೀತ ಸಮರ್ಪಣಂ ತಂ ಯಜ್ಞಂ ಬರ್ಹಿಷಿ ಪ್ರೌಕ್ಷನ್ ಪುರುಷಂ ಜಾತಮಗ್ರತಃ ತೇನ ದೇವ ಅಗಿಜಂತ ಸಾಧ್ಯಾ ಋಷಯಶ್ಚಯೇ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಿಗಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಫಲಮಸ್ತು ತೇಜಃ ಇಷ್ಟದೇವತಾಭ್ಯೋ ನಮಃ ಉಪವೀತಂ ಸಮರ್ಪಯಾಮಿ.
ಶ್ರೀಗಂಧಲೇಪನಂ, ಗಂಧವನ್ನು ದೇವರಿಗೆ ಸಮರ್ಪಿಸುವುದು. ತಸ್ಮಾದ್ಯಜ್ಞಾತ್ ಸರ್ವಹುತಃ ಸಂಹೃತಂ ಪ್ರಷದಾಜ್ಯಂ ಪಶುಗುಸ್ತಾಗುಶ್ಚಕ್ರೇ ವಾಯುವ್ಯಾನ್ ಆರಣ್ಯಾನ್ ಗ್ರಾಮ್ಯಾಶ್ಚಯೇ ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂಕರೀಷಿಣೀಂ ಈಶ್ವರೀಕಂ ಸರ್ವಭೂತಾನಾಂತಮಿಹೋಪಹ್ವಯೇಶ್ರಿಯಂ. ಇಷ್ಟದೇವತಾಭ್ಯೋ ನಮಃ. ದಿವ್ಯಪರಿಮಳಗಂಧಾಂ ಸಮರ್ಪಯಾಮಿ, ಅಥ ಆಭರಣ ಸಮರ್ಪಣಂ, ಆಭರಣಗಳನ್ನು ಸಮರ್ಪಿಸುವುದು. ಕೋಟೀರಕರ್ಣಾಭರಣ ಹಾರನು ಪುರಮೇಖಲ ಗ್ರಹಾಣಭರಣಾಂಚವ ಭೂಷಯಾಮಿ ಜಗತ್ಪದೇ. ಇಷ್ಟದೇವತಾಭ್ಯೋ ನಮಃ. ನಾನಾವಿಧ ಆಭರಣಾನಿ ಸಮರ್ಪಯಾಮಿ, ಅಥ ಅಕ್ಷತ ಪೂಜಾಂಚ ಕರಿಷ್ಯೇ, ಮಂತ್ರಾಕ್ಷತೆಯನ್ನು ಪೂಜೆ ಮಾಡುವುದು. ತಸ್ಮಾದ್ಯಜ್ಞಾತ್ ಸರ್ವಹುತಃ ರಜಸ್ಸಾಮಾನಿ ಜಜ್ಞರೇ ಛಂದಾಗಂಸಿ ಜಜ್ಞರೇ ತಸ್ಮಾದ್ ಯಜುಸ್ತಸ್ಮಾದಜಾಯತ ಆಗನೇ ತೇ ಪರಾಗಿನೇ ದೂರ್ವಾರೋಹಂತ ಪುಷ್ಪಿಣೀ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಶ್ಚ ಗ್ರಹಾಗಿಮೇ. ಇಷ್ಟದೇವತಾಭ್ಯೋ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಸಕಲ ಸೌಭಾಗ್ಯದಾಯಕಾಯ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಸಿಂಧೂರಚೂರ್ಣಂ ಸಮರ್ಪಯಾಮಿ, ಸಮಸ್ತ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅಥ ಪುಷ್ಪಮಾಲಿಕಾ ಸಮರ್ಪಣಂ, ಹೂವಿನ ಹಾರವನ್ನು ಹಾಕುವುದು. ತಸ್ಮಾದಶ್ವ ಅಜಾಯಂತ ಏಕೇಚೋ ಭಯಾದತಃ ಗಾವೋಹ ಜಜ್ಞರೇ ತಸ್ಮಾದ್ ತಸ್ಮಾಜ್ಜಾತ ಅಜಾವಯ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಇಷ್ಟದೇವತಾಭ್ಯೋ ನಮಃ. ಪುಷ್ಪಮಾಲಿಕಾಂ ಸಮರ್ಪಯಾಮಿ ಅಥ ನಾಮಪೂಜಾಂಚ ಕರಿಷ್ಯೇ. ಇಷ್ಟದೇವತಾ ನಾಮಾವಳಿಗಳನ್ನು ಹೇಳಿಕೊಂಡು ಪುಷ್ಪಾರ್ಚನೆ ಮಾಡುವುದು. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಹರಯೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಇತಿ ಇಷ್ಟದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ಧೂಪಂ, ಗಂಧದ ಕಡ್ಡಿಯನ್ನು ಹಚ್ಚಿ ಮಂಗಳಾರತಿ ಮಾಡುವುದು. ಯತ್ಪುರುಷಂ ವ್ಯಧದು ಕಥಿತಾವ್ಯಕಲ್ಪಯನ್ ಮುಖಂ ಕಿಮಸ್ಯ ಕೌ ಬಾಹು ಕಾವೂರೋಪಾದಾವುಚ್ಚೇತಿ ದಶಾಂಗಂ ಗೊಗ್ಗುಳಂ ಧೂಪಂ ಸುಗಂಧಂಚ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಇಷ್ಟದೇವತಾಭ್ಯೋ ನಮಃ. ದಿವ್ಯ ಪರಿಮಳ ಧೂಪಮಾಘ್ರಾಪಯಾಮಿ. ಅಥ ಏಕಾರ್ತಿ ದೀಪಂ, ಮೂರು ಬತ್ತಿಗಳನ್ನು ಹಚ್ಚಿಕೊಂಡು ಮಂಗಳಾರತಿ ಮಾಡುವುದು. ಬ್ರಾಹ್ಮಣೋ ಅಸ್ಯ ಮುಖಮಾಸೀತ್ ಬಾಹುರಾಜನ್ಯಃ ಕೃತಃ ಪುರೋತದಸ್ಯ ಯದ್ವೈಶ್ಯಃ ಪದ್ಭ್ಯಾಗುಂ ಶೂದ್ರೋ ಅಜಾಯತ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವನ್ಹಿನಾ ಯೋಜಿತಂ ಮಯ ಗ್ರಹಾಡಮಂಗಳಂ ದೇವಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರೇಚ್ಛಾಮಿ ದೇವಾಯ ಪರಮಾತ್ಮನೆ ರಾಹಿ ಮಾಂ ನರಕಾತ್ ಘೋರಾತ್ ದಿವ್ಯಜ್ಯೋತಿರ್ನಮೋಸ್ತುತೇ. ಇಷ್ಟದೇವತಾಭ್ಯೋ ನಮಃ. ಏಕಾರ್ತಿ ದೀಪಂ ದರ್ಶಯಾಮಿ ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರು ಬಿಡುವುದು. ಆಚಮನಾನಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹೂವು ಅಕ್ಷತೆ ಪೂಜೆ ಮಾಡುವುದು. ಅಸ ನೈವೇದ್ಯಂ, ನಿವೇದನಕ್ಕಾಗಿ ಇಟ್ಟುಕೊಳ್ಳುವ ಪದಾರ್ಥಗಳನ್ನು ಇಡುವ ಜಾಗದಲ್ಲಿ ಚತುರಸ್ರ ಮಂಡಲ ಮಾಡಿ
ಅದರ ಮೇಲೆ ಪದಾರ್ಥಗಳನ್ನು ಇಟ್ಟು ಹೂವು ತುಳಸಿ ಸಹಿತ ಕಲಶೋದಕದಿಂದ ಪ್ರೋಕ್ಷಣೆ ಮಾಡಿ ನೈವೇದ್ಯ ಮಾಡುವುದು. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದ ಓಂ ಭೋರ್ಭುವಸ್ಸುವ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂ ತ್ವರ್ತೇನ ಪರಿಹಿಂಚಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸಿ. ಓಂ ಪ್ರಾಣಾಯ ಸ್ವಾಹ ಓಂ ಅಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ಸ್ವಾಹ. ಚಂದ್ರಮಾ ಮನಸೋ ಜಾತ ಚಕ್ಷೋ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ಇಷ್ಟದೇವತಾಭ್ಯೋ ನಮಃ ಮಹಾನೈವೇದ್ಯಂ ನಿವೇದಯಾಮಿ. ನೈವೇದ್ಯಕ್ಕೆ ಇಟ್ಟುಕೊಂಡಿರುವ ಪದಾರ್ಥಗಳ ಹೆಸರನ್ನು ಹೇಳಿ ನಿವೇದನ ಮಾಡುವುದು. ನೈವೇದ್ಯಾನಂತರಂ ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ ಒಂದು ಉದ್ಧರಣೆ ನೀರು ಬಿಡುವುದು. ಅಮೃತಾಪಿಧಾನಮಸಿ ಉತ್ತರಾಪೋಷಣಂ ಸಮರ್ಪಯಾಮಿ ಹಸ್ತ ಪ್ರಕ್ಷಾಳನಂ ಸಮರ್ಪಯಾಮಿ ಪಾದ ಪ್ರಕ್ಷಾಳನಂ ಸಮರ್ಪಯಾಮಿ ಪುನರಾಜಮನೀಯಂ ಸಮರ್ಪಯಾಮಿ ನಾಭ್ಯ ಆಸೀದಂತರಿಕ್ಷಂ ಶೇಷ್ಣೋದ್ಯೌ ಸಮವರ್ತತ ಪದ್ಭ್ಯಾಂ ಭೂಮಿದ್ದಿಶ ಶ್ರೋತ್ರಾತ್ ತಥಾ ಲೋಕಾಕಂ ಅಕಲ್ಪಯನ್ ಪೋಗೇ ಫಲಸಮಾಯುಕ್ತಂ ನಾಗವಲ್ಯದಳೈರ್ಯುತಂ ಚೂರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಇಷ್ಟದೇವತಾಭ್ಯೋ ನಮಃ ಪೂಗೇ ಫಲ ತಾಂಬೂಲಂ ಸಮರ್ಪಯಾಮಿ. ವಿಳ್ಳೇದಲೆ ಮೇಲೆ ಸ್ವಲ್ಪ ನೀರನ್ನು ಹಾಕಿ ತೊಟ್ಟನ್ನು ಮುರಿಯುವುದು. ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ ಅಥ ನೀರಾಜನಂ. ಹೂವು ಅಕ್ಷತೆಯನ್ನು ಹಲಗಾರ್ತಿಯ ಮೇಲೆ ಇಟ್ಟು ಸ್ವಲ್ಪ ನೀರು ಹಾಕಿ ಕರ್ಪೂರವನ್ನು ಹಚ್ಚಿ ಮಂಗಳಾರತಿಯನ್ನು ಮಾಡುವುದು. ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೇ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ಅಭಿವದನ್ ಯದಾಸ್ತಿ. ಓಂ ಐಂದ್ರಾಗ್ರಮುಪಸಾದಿತಂ ಸರ್ವಾಭ್ಯೋ ವಾ ಏಷ ದೇವತಾ ಅಭ್ಯೋ ಜುಹೋತಿ ಯೋ ಅಗ್ನಿಹೋತ್ರಂ ಜುಹೋತಿ ಯಥಾ ಖಲು ವೈಧೇನಂ ತೀರ್ಥೇ ತರ್ಪಯತಿ ಏವಮಗ್ನಿಹೋತ್ರಂ ಯಜಮಾನಂ ತರ್ಪಯತಿ ತೃಪ್ಯತಿ ಪ್ರಜಯಾ ಪಶುಭಿಃ ಪಶುವರ್ಗಂ ಲೋಕಂ ಜಾನಾತಿ ಪಶ್ಯತಿ ಪುತ್ರಂ ಪಶ್ಯತಿ ಪೌತ್ರಂ ಪ್ರಜಯಾ ಪಶುಭಿರ್ಮಿಥುನೈರ್ಜಾಯತಿ ಯಸ್ಯೈವಂ ವಿದುಷೋ ಅಗ್ನಿಹೋತ್ರಂ ಜುಹ್ವತಿ ಯವುಚೈನ ದೇವಂ ವೇದ. ಇಷ್ಟದೇವತಾಭ್ಯೋ ನಮಃ ಕರ್ಪೂರಮಂಗಳ ನೀರಾಜನಂ ಸಮರ್ಪಯಾಮಿ ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ ಒಂದು ಉದ್ಧರಣೆ ನೀರು ಬಿಡುವುದು. ಆಚಮನಾನಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ಇಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿ ಮಂಗಳಾರತಿಯನ್ನು ತೆಗೆದುಕೊಳ್ಳುವುದು. ಅಥ ಮಂತ್ರ ಪುಷ್ಪಂ ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಿಲ್ಲುವುದು. ಧಾತ ಪುರಸ್ತಾದ್ಯಮುದಾ ಜಹಾರ ಶಕ್ರ ಪ್ರವಿದ್ವಾನ್ ಪ್ರದಿಶಶ್ಚತಸ್ರಃ ತ್ವಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥ ಅಗಿನಾಯ ವಿದ್ಯತೆ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಪಾನ್ ಭವತಿ ಚಂದ್ರಮಾವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯ ಏವಂ ವೇದ ಯೋಪಾಯತನಂ ವೇದ ಆಯತನವಾನ್ ಭವತಿ ಅಗ್ನಿರ್ವಾ ಅಪಾಯತನಂ ಆಯತನವಾನ್ ಭವತಿ ಯೋ ಅಗ್ನೇರಾಯತನಂ ವೇದ ಆಯತನವಾನ್ ಭವತಿ ಆಪೋ ವಾ ಅಗ್ನೇರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಯತನಂ ವೇದ ಆಯತನವಾನ್ ಭವತಿ ವಾಯುರ್ವಾ ಅಪಾಮಾಯತನಂ ಆಯತನವಾನ್ ಭವತಿ
ಯೋ ವಾಯೋರಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ವಾಯೋರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಯತನಂ ವೇದ ಆಯತನವಾನ್ ಭವತಿ ಅಸೌ ವೈ ತಪನ್ನಪಾಯತನಂ ಆಯತನವಾನ್ ಭವತಿ ಯೋ ಮುಷ್ಯತಪತ ಆಯತನಂ ವೇದ ಆಯತನವಾನ್ ಭವತಿ ಆಪೋ ವಾ ಅಮುಷ್ಯತಪತ ಆಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಮಾಯತನಂ ವೇದ ಆಯತನವಾನ್ ಭವತಿ ಚಂದ್ರಮಾ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯಶ್ಚಂದ್ರಮಸ ಆಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಚಂದ್ರಮಸ ಆಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಮಾಯತನಂ ವೇದ ಆಯತನವಾನ್ ಭವತಿ ನಕ್ಷತ್ರಾಣಿ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯೋ ನಕ್ಷತ್ರಾಣಾಮಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ನಕ್ಷತ್ರಾಣಾಮಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಮಾಯತನಂ ವೇದ ಆಯತನವಾನ್ ಭವತಿ ಪರ್ಜನ್ಯೋ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯಃ ಪರ್ಜನ್ಯಸ್ಯಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಪರ್ಜನ್ಯಸ್ಯಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋ ವಾಮಾಯತನಂ ವೇದ ಆಯತನವಾನ್ ಭವತಿ ಸಂವತ್ಸರೋ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯಃ ಸಂವತ್ಸರಸ್ಯಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ಸಂವತ್ಸರಸ್ಯಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪ್ಸು ನಾಭಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ತಿಷ್ಠತಿ ರಾಜಾಧಿರಾಜಾಯ ಪ್ರಸಹ್ಯ ಸಾಹಿನೀ ನಮೋ ವಯಂ ವೈ ಶ್ರವಣಾಯ ಕುರ್ಮಹೆ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ ಯೋ ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ ಇತಿ ಇಷ್ಟದೇವತಾಭ್ಯೋ ನಮಃ ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ ಅಸ ನಮಸ್ಕಾರಃ ನಮಸ್ಕಾರವನ್ನು ಮಾಡುವುದು ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮಹಿಮಾನಃ ಸಚಂತೆ ಯತ್ರ ಪೂರ್ವೇ ಸಾಧ್ಯಾಸ್ಸಂತಿ ದೇವಾಃ ಅಧ್ಯಃ ಸಂಭೋಧಃ ಪೃಥಿವ್ಯೈರಸಾಚ ವಿಶ್ವಕರ್ಮಣಃ ಸಮವರ್ತತಾಧಿ ತಸ್ಯ ತ್ವಷ್ಟಾ ವಿದಧದ್ರೂಪಮೇದಿ ತತ್ಪುರುಷಸ್ಯ ವಿಶ್ವಮಾಜಾನಮಗ್ರೇ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾದ್ ತಮೇವಂ ವಿದ್ವಾನಮೃತ ಇಹ ಭವತಿ ನಾನ್ಯಃ ಪಂಥಾ ವಿದ್ಯತೆ ಜನಾಯ ಪ್ರಜಾಪತಿಶ್ಚರತಿ ಗರ್ಭೇ ಅಂತಃ ಅಜಾಯಮಾನೋ ಬಹುಧಾ ವಿಜಾಯತೆ ತಸ್ಯ ಧೀರಾಃ ಪರಿಜಾನಂತಿ ಯೋನಿಂ ಮರೀಚೀನಾಂ ಪದಮಿಚ್ಛಂತಿ ವೇದಸಃ ಯೋ ದೇವೇಭ್ಯ ಆತಪತಿ ಯೋ ದೇವಾನಾಂ ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ ನಮೋ ರುಚಾಯ ಬ್ರಾಹ್ಮಯೇ ರುಚಂ ಬ್ರಾಹ್ಮಂ ಜನಯಂತಃ
ದೇವಾ ಅಗ್ರೇ ತದಬ್ರುವನ್ ಯಸ್ವೈವಂ ಬ್ರಾಹ್ಮಣೋ ವಿದ್ಯಾತ್ ತಸ್ಯ ದೇವಾ ಅಸನ್ವಶೇ ಹ್ರೇಶ್ಚ ತೇ ಲಕ್ಷ್ಮೀಶ್ಚ ಪತ್ನೋ ಅಹೋರಾತ್ರಿ ಪಾರ್ಶ್ವೇ ನಕ್ಷತ್ರಾಣಿ ರೂಪಂ ಅಶ್ವಿನೌ ವ್ಯಾತಂ ಇಷ್ಟಂ ಮನಿಷಾಣ ಅಮುಂ ಮನಿಷಾಣ ಸರ್ವಂ ಮನಿಷಾಣ ತಚ್ಚೈಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಘಾತು ಭೇಷಜಂ ಶನ್ನೋ ಅಸ್ತೋದ್ವಿಪದೇ ಶಂಚತುಷ್ಪದೇ ಓಂ ಶಾಂತಿ ಶಾಂತಿ ಶಾಂತಿಃ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾನತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ಧನ ಶ್ರೀ ಇಷ್ಟದೇವತಾಭ್ಯೋ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ ಅತ ಪ್ರಾರ್ಥನಂ. ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದು. ಸಂಸಾರಂ ದುಸ್ತರಂ ಘೋರಂ ದುರ್ನಿರೀಕ್ಷಂ ದುರಾಸದಂ ಭೀತೋಹಂ ದಾರುಣಂ ದೃಷ್ಟ್ವಾತ್ರಾಹಿ ಮಾಂ ಭವಸಾಗರಾತ್. ಶ್ರೀ ಇಷ್ಟದೇವತಾಭ್ಯೋ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ಪುನಃ ಪೂಜಾಂಚ ಕರಿಷ್ಯೇ. ಹೂವು ಮಂತ್ರಾಕ್ಷತೆಯನ್ನು ಪೂಜೆ ಮಾಡುವುದು. ಛತ್ರಂ ಸಮರ್ಪಯಾಮಿ ಚಾಮರಂ ಸಮರ್ಪಯಾಮಿ ನೃತ್ಯಂ ಸಮರ್ಪಯಾಮಿ ಗೀತಂ ಸಮರ್ಪಯಾಮಿ ವಾದ್ಯಂ ಶ್ರಾವಯಾಮಿ ಆಂಧೋಳಿಕಾರೋಹಣಂ ಸಮರ್ಪಯಾಮಿ ಅಶ್ವಾರೋಹಣಂ ಸಮರ್ಪಯಾಮಿ ಗಜಾರೋಹಣಂ ಸಮರ್ಪಯಾಮಿ ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರ ಶಕ್ತ್ಯೋಪಚಾರ ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತವ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಮ್ಯಾದಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮಯಾ ಆಚರಿತ ಇಷ್ಟದೇವತಾ ಪೂಜಾ ವಿಧಾನೇನ ಭಗವಾನ್ ಸರ್ವಾತ್ಮಿಕಃ ಸರ್ವಂ ಶ್ರೀ ಇಷ್ಟದೇವತಾ ಸುಪ್ರೀತಃ ಸುಪ್ರಸನ್ನೋ ವರದೋ ಭವತು. ಇಲ್ಲಿ ಒಂದು ಹೂವು ಹಾಗೂ ಉದ್ಧರಣಿ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ಬಿಡುವುದು. ಮಧ್ಯೆ ಮಂತ್ರತಂತ್ರ ಸ್ವರವರ್ಣ ನ್ಯೂನಾತಿರಿಕ್ತ ದುರಿತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರಜಪಂ ಕರಿಷ್ಯೇ. ಓಂ ಅಚ್ಯುತಾಗಿರಮಃ ಓಂ ಅನಂತಾಗಿರಮಃ ಓಂ ಗೋವಿಂದಾಗಿರಮಃ. ಓಂ ಅಚ್ಯುತಾಗಿರಮಃ ಓಂ ಅನಂತಾಗಿರಮಃ ಓಂ ಗೋವಿಂದಾಗಿರಮಃ. ಓಂ ಅಚ್ಯುತಾಗಿರಮಃ ಓಂ ಅನಂತಾಗಿರಮಃ ಓಂ ಗೋವಿಂದಾಗಿರಮಃ. ಓಂ ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ಕಾಯೇನ ವಾಚಾ ಮನಸೇಂದ್ರಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್. ಒಂದು ಉದ್ಧರಣೆ ನೀರು ಬಿಡುವುದು. ಶಂಖ ಹಾಗೂ ಗಂಟೆಗೆ ತೀರ್ಥಸ್ನಾನವನ್ನು ಮಾಡಿಸುವುದು. ಸನಕ ಸನಂದನಾದಿ ದೇವತಾಭ್ಯೋ ನಮಃ. ತೀರ್ಥಸ್ನಾನಂ ಸಮರ್ಪಯಾಮಿ ನಿರ್ಮಾಲ್ಯ ಗಂಧಾಂಧಾರಯಾಮಿ ಮಿಕ್ಕಿರುವ ಗಂಧವನ್ನು ಹಚ್ಚುವುದು. ಪ್ರಸಾದ ಪುಷ್ಪಂ ಸಮರ್ಪಯಾಮಿ ಪ್ರಸಾದದ ಹೂವನ್ನು ಪೂಜೆ ಮಾಡುವುದು. ಧೂಪಂ ದರ್ಶಯಾಮಿ ದೀಪಂ ದರ್ಶಯಾಮಿ ಬಲಿಹರಣಂ ನಿವೇದಯಾಮಿ. ನೈವೇದ್ಯ ಮಾಡಿದ ಅನ್ನದಲ್ಲಿ ಸ್ವಲ್ಪ ಭಾಗವನ್ನು ತೆಗೆದು ಒಂದು ಎಲೆಯಲ್ಲಿ ಹಾಕಿಟ್ಟು ಅದರ ಮೇಲೆ ಹೂವು ಅಕ್ಷತೆ ಹಾಕಿ ಒಂದು ಉದ್ಧರಣೆ ನೀರು ಹಾಕುವುದು. ಬಲಿರ್ವಿಭೀಷಣೋ ಭೀಷ್ಮ ಕಪಿಲೋ ನಾರದೋರ್ಜುನ ಪ್ರಹ್ಲಾದಾಂಬರೀಶಶ್ಚ ಸರ್ವೇ ಗೃಹಂತು ವೈಷ್ಣವಾಃ ಬಾಣರಾವಣ ಚಂಡೀಶ ನಂದೀ ಭೃಂಗೇ ನಿಟಾದಯಃ ಸದಾಶಿವಪ್ರಸಾದೋಸ್ತು ಸರ್ವೇ ಗೃಹಂತು ಶಾಂಭವಾಃ. ಸನಕಾದಿದೇವತಾಭ್ಯೋ ನಮಃ. ಬಲಿಹರಣಂ ನಿವೇದಯಾಮಿ ಶೇಷಮಂಗಳದೀಪಂ ದರ್ಶಯಾಮಿ ಅನಯಾ ಪೂಜಯಾ ಸನಕಾದಿದೇವತಾ ಸುಪ್ರೀತಃ ಸುಪ್ರಸನ್ನೋ ವರದೋ ಭವತು. ಒಂದು ಉದ್ಧರಣೆ ನೀರನ್ನು ಬಿಡುವುದು ಮತ್ತು ಶಂಖಾಘಂಟೆಯನ್ನು ಯಥಾಸ್ಥಾನದಲ್ಲಿ ಇಡುವುದು. ಅಥ ತೀರ್ಥ ಪ್ರಾಶನಂ. ಮೂರು ಉದ್ಧರಣೆ ತೀರ್ಥವನ್ನು ಅಂಗೈಯಲ್ಲಿ ಹಾಕಿ ತೆಗೆದುಕೊಳ್ಳುವುದು.
ಪ್ರಥಮಂ ಕಾಯಶುದ್ಧ್ಯರ್ಥಂ ದ್ವಿತೀಯಂ ಧರ್ಮಸಾಧನಂ ತೃತೀಯಂ ಮೋಕ್ಷಮಾಪ್ನೋತಿ ತೀರ್ಥಮೇವಂ ತ್ರಿಧಾ ಬಿಭೇತ್ ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಶ್ರೀ ಇಷ್ಟದೇವತಾ ಪಾದೋದಕಂ ಪಾವನಂ ಶುಭಂ ಸಾಲಿಗ್ರಾಮ ಶಿಲಾಹಾರೀ ಪಾಪಹಾರೀ ನಿಷೇವತಃ ಆಜನ್ಮಕೃತ ಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಇತಿ ತೀರ್ಥಪ್ರಾಶನಂ ಅಥ ಪ್ರಸಾದ ಸ್ವೀಕಾರಂ ಪ್ರಸಾದದ ಹೂವನ್ನು ತೆಗೆದುಕೊಳ್ಳುವುದು ದೇವಪಾದಾರ್ಪಿತಂ ಪುಷ್ಪಂ ಯತ್ ಪುಷ್ಪಂ ಶಿರಸಾವಹಂ ಕೋಟಿ ಜನ್ಮ ಕೃತಂ ಪಾಪಂ ಮುಚ್ಚತೆ ವ್ಯಾಧಿಬಂಧನಾತ್ ಇದು ಪ್ರಸಾದ ಸ್ವೀಕಾರಃ ಅಪರಾಧ ಸಮರ್ಪಣಂ ಅಪರಾಧ ಸಹಸ್ರಾಣಿ ಕ್ರಿಯತೆ ಅಹರ್ನಿಶಂ ಮಯ ದಾಸೋಹಮ್ಯತಿ ಮಾಂ ಮತ್ವ ಕ್ಷಮಸ್ವ ಕರುಣಾನಿಧಿ ಹರಿ ಓಂ ತತ್ಸತ್ ತತ್ಸಬ್ರಹ್ಮಾರ್ಪಣಮಸ್ತು.